ಪ್ರಿಯತಮೇ ಮನವು ಕಾದಿದೆ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಕಾಮನ ಬಿಲ್ಲನ್ನು ಆಸುವನಲ್ಲೇ ನಿನ್ನ ಆದಿಗೆ ಪ್ರೇಮದ ದೇವಿಯ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ ಕಾಮನ ಬಿಲ್ಲನ್ನು ಆಸುವೆನಲ್ಲೇ ನಿನ್ನ ಆದಿಗೆ ಪ್ರೇಮದ ದೇವಿಯ ಹೃದಯವ ಅರ್ಪಿಸಿ ಪೂಜೆಯ ಮಾಡುವೆ ಅಂತರಂಗ ಸತಿಯೇ ನನ್ನೊಲವಿನ ತಾರೆಯೇ ಅಂತರಂಗ ಸತಿಯೇ ನನ್ನೊಲವಿನ ತಾರೆಯೇ ಸಾಯಿಸದೆ ನೋಯಿಸದೆ ಬಾರೇ ನಯಕೆ ಕಾಯಿಸದೆ ನೋಯಿಸದೆ ಬಾರೇ ಸನಿಹಕ್ಕೆ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ ಏತಕ್ಕೆ ಈ ಕರೆ ನನ್ನೊಲವಿನ ಅಪ್ಸರೆ ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವು ಕಾದಿದೆ ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವು ಕಾದಿದೆ ಓ ಪ್ರಿಯತಮೇ ಓಹೋ ಪ್ರಿಯತಮೇ ಓಹೋ ಪ್ರಿಯತಮೇ ಓಹೋ ಪ್ರಿಯತಮೇ ವಸಂತ ಋತುವಿನ ತಾವರೆಯಂತೆ ವಸಂತ ಋತುವಿನ ತಾವರೆಯಂತೆ ಹರಳುತ್ತಿದ್ದ ನಿನ್ನ ಮುಖಕಮಲವು ಇಂದೇಕೆ ಹೇಮಂತ ಋತುವಿನ ತಾವರೆಯಂತೆ ಬಾಡಿರಲು ಕಾರಣವೇನು? ನಾನು ದುಸ್ವಪ್ನವನ್ನು ಕಂಡೆ. ಅದು ಅಶುಭ ಸೂಚಕವು. ಆ ಅಶುಭ ಸೂಚನೆಗಾಗಿ ನಿಮ್ಮಂತ ವೀರರಮಣಿಯರು ಎಂದೆಂದಿಗೂ ಹಿಂಜರಿಯಬಾರದು. ಅದು ಹಿಂದೆ ಹೇಳಿನ ಶೃಂಗಾರಕ್ಕೆ ತಡೆಗಟ್ಟುವುದು. ತಡೆಗಟ್ಟಲೇಕೆ ಪದ್ಮ? ತಡೆಗಟ್ಟುವುದು ನಮಗಲ್ಲ, ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆದರ ಕಿರಿಯ ಪತ್ನಿಯರು ನೆನೆದು ಬರಲಿ. ಪಾತಕವನ್ನು ತಡೆಗಟ್ಟುವುದು ಕಷ್ಟಕವಾಯಿತು ಆ ಚಂದ್ರಮನಿಗೆ. ಚಂದ್ರಮನಂತೆ ಚಲಿಸಿ ಬರುತ್ತಿರುವುದಾ ಆ ಮುಂಬೆಳಕು? ಆ ಮುಂಬೆಳಕಿನ ಭಾಗ್ಯವೇ ಜಾಮಾತಾ ಭಾಗ್ಯ. ಆ ಮುಂಬೆಳಕಿನ ಭಾಗ್ಯವು ದಕ್ಷ ದೇವರು ಬರುವ ಮುನ್ಸೂಚನೆ. ತಂದೆಯವರಿಗೆ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ.
ಸಪ್ಪಳಾಗಿರು ಏಕೆ ಮಗಳೇ? ನಿಮ್ಮ ಮಗಳು ಒಂದು ದುಸ್ವಪ್ನವನ್ನು ಕಂಡಳಂತೆ. ಹೊಳಲೇಕೆ ಅದಕ್ಕೆ ಪದ್ಮ? ನೈಜ ಭಾವದ ಸುದ್ದಿ, ಸಪ್ತರಂಗದ ಬೀಡು, ಎಳೆಗುಂದಿದನ್ನಾಯ್ತು, ಶೀತಕಿರಣನಂಗಾಯ್ತು ಎನ್ನೆಯ ಶಾಪ. ಅಪ್ಪಾಜಿ, ಹಾಗಾದ್ರೆ ರೋಹಿಣಿಯ ಗತಿ ಏನು ಅಪ್ಪಾಜಿ? ಗತಿಗೆಟ್ಟು ನಿಂತಿರುವಳು ಗಂಡನ ಪಕ್ಕದಲ್ಲಿ. ಅಪ್ಪಾಜಿ, ಪಕ್ಕದಲ್ಲಿಲ್ಲವೇ ಇನ್ನುಳಿದ ಪತ್ನಿಯರು? ತಂಗಿಯರ ದ್ರೋಹ, ರೋಹಿಣಿಯ ಮೋಹ, ಇವೆಲ್ಲನ್ನು ಎಡಮಾಡಿ ತಿಳಿಸಿದ ಕಷ್ಟವನ್ನು ಕಷ್ಟಕ್ಕೆ ಪರಿಹಾರವಿಲ್ಲವೇ? ಎಲ್ಲ ವಸುಂಧರ ಇಲ್ಲ. ಮೇಲ್ಗಿರಿ ಪರ್ವತವೇ ಉರುಳಿದರು, ಸಪ್ತ ಸಾಗರವು ಬತ್ತಿ ಹೋದರು, ಬ್ರಹ್ಮ ವಿಷ್ಣು ಮಹೇಶ್ವರರೇ ಬಾಯಿ ಬಿಟ್ಟು ಕೂಗಿದರು. ಈ ದಕ್ಷ ಬ್ರಹ್ಮನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಲೇಬೇಕು. ಅದರಲ್ಲಿ ವಸುಂಧರ, ನೀನಿನ್ನು ಕ್ಷೇಮವೇ? ನಿಮ್ಮ ಆಶೀರ್ವಾದ ಬಲದಿಂದ ನಾವು ಕ್ಷೇಮವಾಗಿದ್ದೇವೆ. ಬಾಪು ಬಾಪು ಮಗಳೇ, ನಾನಿನ್ನು ಹೋಗಿ ಬರಲೇ? ಪಡಿಗಟ್ಟಲಾರೆ ಪಿತನ ಆಶೀರ್ವಾದಕ್ಕೆ. ಆಶೀರ್ವಾದಮಸ್ತು. ಬಾರೆ ನನ್ನ ಚೆಲುವೆ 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 ಚೆಲುವೆ, ನೀನೆ ನನ್ನ ಒಲವೇ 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 ಒಲವೇ. ಈ ಮೌನವೇಕೆ ಬಿಗುಮಾನವೇಕೆ, ಈ ಮೌನವೇಕೆ ಬಿಗುಮಾನವೇಕೆ. ದಕ್ಷೇಂದ್ರ ಸುತೆ ನೀನು ವಸುಂಧರನ ಮನರಾಣಿ, ದಕ್ಷೇಂದ್ರ ಸುತೆ ನೀನು ವಸುಂಧರನ ಮನರಾಣಿ, ದಕ್ಷೇಂದ್ರ ಸುತೆ ನೀನು ವಸುಂಧರನ ಮನರಾಣಿ, ದಕ್ಷೇಂದ್ರ ಸುತೆ ನೀನು ವಸುಂಧರನ ಮನರಾಣಿ. ಬಾರೆ ನನ್ನ ಚೆಲುವೆ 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 ಚೆಲುವೆ, ನೀನೆ ನನ್ನ ಒಲವೇ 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 ಒಲವೇ. ಸತಿಯಾಗಿ ನೀ ಬಂದೆ ನನ್ನ ಬಾಳಿಗೆ, ಜೊತೆಯಾಗಿ ನೀ ಸೇರೆ ನನ್ನ ಪ್ರೀತಿಗೆ, ಸತಿಯಾಗಿ ನೀ ಬಂದೆ ನನ್ನ ಬಾಳಿಗೆ, ಜೊತೆಯಾಗಿ ನೀ ಸೇರೆ ನನ್ನ ಬಾಳಿಗೆ. ಮಧುಮಾಸ ಪ್ರಿಯಕರನ ಮನರಾಣಿ ಬಳಿ ಬಾರೆ, ಮಧುಮಾಸ ಪ್ರಿಯಕರನ ಮನರಾಣಿ ಬಳಿ ಬಾರೆ, ಮಧುಮಾಸ ಪ್ರಿಯಕರನ ಮನರಾಣಿ ಬಳಿ ಬಾರೆ, ಮಧುಮಾಸ ಪ್ರಿಯಕರನ ಮನರಾಣಿ ಬಳಿ ಬಾರ್. ಬಾರೆ ನನ್ನ ಚೆಲುವೆ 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 ಚೆಲುವೆ, ನೀನೆ ನನ್ನ ಒಲವೇ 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 ಒಲವೇ. ನನಗಾಗಿ ಬಂದಂತ ಸಿರಿದೇವಿನಿ, ಶೃಂಗಾರ ಲೀಲೆಯ ನಾ ನೀಡುವೆ, ನನಗಾಗಿ ಬಂದಂತ ಸಿರಿದೇವಿನಿ, ಶೃಂಗಾರ ಲೀಲೆಯ ನಾ ನೀಡುವೆ. ನನ್ನ ಬಾಳ ಜ್ಯೋತಿಯು ನೀನಾದೆ ಪ್ರೇಯಸಿ
ಚೆಲುವೆ ನೀನೆ ನನ್ನ ಒಲವೇ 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 ಈ ಮೌನವೇಕೆ ಬಿಗುಮಾನವೇಕೆ ಈ ಮೌನವೇಕೆ ಬಿಗುಮಾನವೇಕೆ ದಕ್ಷೇಂದ್ರ ಸುತ ನೀನು ವಸುಂಧರನ ಮನರಾಣಿ ದಕ್ಷೇಂದ್ರ ಸುತ ನೀನು ವಸುಂಧರನ ಮನರಾಣಿ ದಕ್ಷೇಂದ್ರ ಸುತ ನೀನು ವಸುಂಧರನ ಮನರಾಣಿ ಬಾರೆ ನನ್ನ ಚೆಲುವೆ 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 ನೀನೆ ನನ್ನ ಒಲವೇ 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 ಓ ಪ್ರೇಮದ ಪೂಜಾರಿ ಓ ಪ್ರೇಮದ ಪೂಜಾರಿ ಬಾ ಎನ್ನ ಮನಸ್ಸಿನ ಸಂಚಾರಿ ಓ ಪ್ರೇಮದ ಪೂಜಾರಿ ಬಾ ಎನ್ನ ಮನಸ್ಸಿನ ಸಂಚಾರಿ ಬಂದಿರಲು ಅಂಗದಲ್ಲಿ ಬಂದಿರಲು ಅಂಗದಲ್ಲಿ ನಿಂದಿಹ ಸಿಂಗಾರಿ ಓ ಪ್ರೇಮದ ಪೂಜಾರಿ ಆಡಿಸುವ ಹೋಲಾಡಿಸುವ ಆಡಿಸುವ ಹೋಲಾಡಿಸುವ ಮೂಡಿಸಿ ಕಂಪನ ಅಂಗದಲ್ಲಿ ಆಡಿಸುವ ಹೋಲಾಡಿಸುವ ಮೂಡಿಸಿ ಕಂಪನ ಅಂಗದಲ್ಲಿ ಓರಿ ನೋಟ ಆಡಿಯಾದ ಪ್ರೇಮ ಲೋಕದ ರಂಗದಲ್ಲಿ ರಾಜೇಶ್ವರ ಪ್ರಾಣೇಶ್ವರಿ ಓರಿ ನೋಟ ಆಡಿಯಾದ ಪ್ರೇಮ ಲೋಕದ ರಂಗದಲ್ಲಿ ಜಾನ ಜಾನ ನೀನೆ ಜಾನ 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 ನೀನೆ ಜಾನ ಹೂಡು ಹೂಬಾನ ಪ್ರಾಣೇಶ್ವರ ಪ್ರಾಣೇಶ್ವರಿ ವಸುದೇವ ಪದ್ಮಾವತಿ ಆ. ಓ ಪ್ರೇಮದ ಪೂಜಾರಿ ಬಾ ಎನ್ನ ಮನಸ್ಸಿನ ಸಂಚಾರಿ ಬಂದಿರಲು ಅಂದದಲ್ಲಿ ಬಂದಿರಲು ಅಂದದಲ್ಲಿ ನಿಂದಿಹ ಸಿಂಗಾರಿ ಓ ಪ್ರೇಮದ ಪೂಜಾರಿ ಎಲ್ಲೋ ಇರುವೆಯ ನೀನು ಎಲ್ಲೋ ಇರುವೆನು
ದಕ್ಷ ದೇವನಿಗೆ ಕರುಣೆ ಇಲ್ಲದಂತಾಯಿತು. ಪತಿಯ ಚಂದ್ರಮನಿಗೆ ಶಾಪವನ್ನಿತ್ತು. ಸತಿಯರ ಬೇಡಿಕೆಯನ್ನು ನಿರಾಕರಿಸಿರುವರು. ನನ್ನ ಪತಿಗಾದ ಮಂಗಳವನ್ನು ಯಾರಲ್ಲಿ ಕುರಿತು ಹೇಳಲಿ? ಅವರಿಲ್ಲ, ಅವರಿಲ್ಲ ಚಂದ್ರಲೋಕದಲ್ಲಿ. ವನಿತಾ ಪ್ರೇಮ ಪ್ರೇಮ ಯಾವುದೇ ದಿನಸ್ವರವು ಕೇಳಿ ಬರುತ್ತದೆ. ಅದೇ ಅದೇ ನನ್ನ ಪತಿಗಾದ ಅಮಂಗಳವನ್ನು ಕುರಿತು ಹಾಡುತ್ತಿರುವ ದಿನಸ್ವರ. ಚಂದ್ರಮಹ ಪ್ರಾಣೇಶ್ವರ ಸ್ವಾಮಿ. ವನಿತಾ ಪ್ರೇಮ ಮನಕ್ಕೆ ಇತವೆ ವನಿತಾ ಪ್ರೇಮ ಮನಕ್ಕೆ ಇತವೆ ಮನದ ಸರಸವೇ ಮದನದ ಸರವೋ ಮನದ ಸರಸವೇ ಮದನದ ಸರವು ವನಿತಾ ಪ್ರೇಮ ಮನಕ್ಕೆ ಇತವೆ ತನುವಿನ ಚೆಲುವದು ನರಕಾಯಾತನೆ ಶಂಕರ ಶಿವನೇ ತನುವಿನ ಚೆಲುವದು ನರಕಾಯಾತನೆ ಕೇಸರಾತಿಯು ಯಮನ ಪಾಸವು ಕೇಸರಾತಿಯು ಯಮನ ಪಾಸವು ವನಿತಾ ಪ್ರೇಮ ಮನಕ್ಕೆ ಇತವೆ ಮನದ ಸರಸವೇ ಮದನದ ಸರವು ವನಿತಾ ಪ್ರೇಮ ಮನಕ್ಕೆ ಇತವೆ ಕೊಳಚಿ ಕೊಳಚೆ ನೀರಿನ ಬಯಲಿನ ಬೀಡೋ ಕೊಳಚೆ ನೀರಿನ ಮಲಿನದ ಬೀಡು ಕೊಳಚೆ ನೀರಿನ ಮಲಿನದ ಬೀಡು ಅಳಲಿನ ಸುಳಿಯೋ ಬಯಲಿನ ಪಾಡು ಅಳಲಿನ ಸುಳಿಯೋ ಬಯಲಿನ ಪಾಡು ವನಿತಾ ಪ್ರೇಮ ಮನಕ್ಕೆ ಇತವೆ ಮನದ ಸರಸವೇ ಮದನದ ಸರವು ವನಿತಾ ಪ್ರೇಮ ಮನಕ್ಕೆ ಇತವೆ ವನಿತಾ ಪ್ರೇಮ
ಸಕಲ ಗ್ರಹರಾಜ ತಾರೆಗಳಿಗೆ ರಾಜನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಸೋ ರಕ್ಕಸಿಯ ಶಿರೋಭೂಷಿತನಾಗಿ ನಿಸಾಪತಿ ಎಂದು ಹೆಸರಾದ ನನಗೆ ನನ್ನ ಧರ್ಮಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವತೆ ನಕ್ಷತ್ರ ಮಂಡಲದ ರಾಣಿ ಆ ರೋಹಿಣಾಪತಿಯ ಅಮೋಘವಾದ ಪ್ರೇಮದಿಂದ ಮಂಗಳ ನವಬ್ರಹ್ಮರುಗಳ ಅಧಿನಾಯಕನಾಗಿ ಬ್ರಹ್ಮಾಂಡ ಪವಿತ್ರ ಪೂಜ್ಯನಾದ ಆ ದ್ರೋಹಿಣಾಪಿತ ದಕ್ಷ ದೇವನಿಂದ ಮಂಗಳ. ಇಲ್ಲ, ನಿಮ್ಮ ಅಮಂಗಳಕ್ಕೆ ನನ್ನ ಪಿತ್ತನಲ್ಲ ಕಾರಣ. ನಿಮ್ಮ ಅಮಂಗಳದ ದೋಷವನ್ನು ತಲೆಯ ಮೇಲೆ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯದ ಸ್ವಾಮಿ ನಾನು. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನು ಯಾರು? ಏಕೆ ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕಾಂತಿಯನ್ನು ಅಪಹರಿಸಿದ ರೋಹಿಣಾಪಿತ ಚಂದ್ರಪ್ಪ, ಅಯ್ಯೋ, ಸರಂಗದವರ ಹೊಮ್ಮ ವಾಗ್ಜಿ ಜ್ವಾಲೆಯಂತೆ ನಿಡ ನೋಡದಿಂದ ನನ್ನನ್ನೇ ನೋಡುತ್ತಿದ್ದ ನಿಮ್ಮ ಗಾಯತ್ರಿ ದುರ್ದಕ್ಷ ನನ್ನಿಂದ. ಕವಿದು ಕತ್ತಲೆ ಕವಿದು ನೋಡುತ್ತಿದೆ ದಶ ದಿಕ್ಕುಗಳನ್ನು. ಅದೇ ಆ ದಕ್ಷ ದೇವನಿಂದ ಉಂಟಾದ ಬಲಹೀನತೆ. ಅದಿರಲಿ, ನೀನು ಯಾರು? ನನಗಾಗಿ ಮರುಗುತ್ತಿರುವ ಪೈಶಾಚವೋ ಅಥವಾ ನನ್ನ ಪಾಲಿನ ಧೂಮದೇವಿಯೋ? ನಾನೇ ನನ್ನ ಪತಿಯ ದಿನಚರಿಯ ಬೆಳಕಿನಲ್ಲಿ ಉದ್ಭವಿಸಿರುವ ಧೂಮದೇವಿ, ಏ ಚಂದ್ರಮನ ಧರ್ಮಪತ್ನಿ, ಏ ಚಂದ್ರಮನ ಧರ್ಮಪತ್ನಿ ರೋಹಿಣಿಯ ನಾನು ಸ್ವಾಮಿ, ರೋಹಿಣಿಯ ನಾನು. ರೋಹಿಣ ರೋಹಿಣ ರೋಧಿಸಬೇಡ ರೋಹಿಣ, ರೋಧಿಸ. ರಂಭಾದಿ ಅಪ್ಸರೇತ್ರಿಯರ ಕಾಂತಿಯನ್ನು ಧಿಕ್ಕರಿಸುತ್ತಿದ್ದ ನಿನಗೆ ಏಕೆ ಈ ಪರಿಭವ? ನೆರೆದ ಸುರಗಂಧರ್ವರ ಕೋಮಲ ಕರೆಗಳಿಂದ ಆಕ್ಷೇಪಿಸಲ್ಪಟ್ಟ ಅಕ್ಷತಗಳಿಂದ ಆ ದೇವಗುರು ಹಾಂಗಿರಸನ ಸ್ವಸ್ತಿವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನಗೆ ಏಕೆ ಈ ಪರಿಭವ? ಹುಟ್ಟುವಾಗ ವಿಧಿ ನನಗೇಕೆ ಹಾಳು ರೂಪವನ್ನು ಸೃಷ್ಟಿಸಿದನೋ ನನಗೆ ತಿಳಿಯದು. ನನ್ನಲ್ಲಿರುವ ಈ ಹಾಳು ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಗಿ ಹೋಯಿತು ಸ್ವಾಮಿ. ಪ್ರೇಮ ಅಯ್ಯೋ ಹಾಳು ಪ್ರೇಮವೇ, ಬಂದ ಬದಲಾವಣೆಯನ್ನು ಹಿಂಬುಗೊಳಿಸಿ ಸುರದೈವ ಪ್ರಾಣಿಯನ್ನು ಮೂಕ ಪ್ರಾಣಿಯನ್ನಾಗಿ ಮಾಡುವುದೇ ಹಾಳು ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂದಣದ ಮೇಲೆ ಕುಳಿತಿರುವ ಹಣವಂತನನ್ನು ಅನಾಥನಾಗಿ ಮಾಡುವುದೇ ಹಾಳು ಪ್ರೇಮ. ಸೌಗಂಧದ ಸೌರಭ್ಯದಲ್ಲಿ ಅಲಂಕೃತನಾಗಿ ಮನ್ಮಥನ ರೂಪವನ್ನು ವಿಕಾರಗೊಳಿಸುವುದೇ ಹಾಳು ಪ್ರೇಮ. ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ. ನಾನಿನ್ನ ಪ್ರೇಮನಾಥನಲ್ಲ. ಹಾಗಾದರೆ ಮತ್ತಾರು? ನಾನೋರ್ವ ಅನಾಥ. ಇಲ್ಲ, ನೀವು ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯ ಪ್ರೇಮ, ಹಸಿರು ರೆಂಬೆಗಳಿಗುಂಟು ವೃಕ್ಷಗಳ ಪ್ರೇಮ, ಕಮಲಗುಂಟು ಸೂರ್ಯನ ಪ್ರೇಮ. ನಮಗಿಲ್ಲವೇ ಚಂದ್ರಮ, ನಮಗಿಲ್ಲವೇ ದಾಂಪತ್ಯ ಪ್ರೇಮ. ಮರುಗಳಿಸಬೇಡ ಆಳು ಪ್ರೇಮವನ್ನು. ಪ್ರೇಮ ಎಂಬ ಭಿಕ್ಷೆ ಪಾತ್ರೆಯನ್ನು ಒತ್ತು ತಂದ ಭಿಕ್ಷುಕಿನಿ
ದಾರಿಯನ್ನು ಬಿಡು. ನಿನ್ನಂತ ಅನೇಕ ಹೆಣ್ಣು ಗಂಡು ಬೊಂಬೆಗಳ ಪ್ರೇಮದಿಂದ ಹಾಳಾದರೂ ಸುರಗಂಧರ್ವ ಕೋಟಿಗಳು ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ದಸಗಟ್ಟು ಹಂಬಲಿಸಿ ಬಯಲನ್ನು ನೋಡಿ ಬೊಗಳುವ ನಾಯಿಯ ಬಾಳು. ನಿನ್ನಂತ ಕೋಮಲವಾದ ಶರೀರವನ್ನು ನೋಡಿದ ಯಾರೇ ಆದರೂ ಅವರ ಜೀವಿತವು ಮಂಜುಗೆಡ್ಡೆಯ ಮಧ್ಯೆ ಸಿಲುಕಿದ ಉಷ್ಣ ಪಕ್ಷಿಯಂತೆ, ಪಾಸಾಡವನ್ನು ತಿಂದ ಮೂಸಕನಂತೆ ಅವರ ಜೀವನವು ವ್ಯರ್ಥವಾಗುವುದು. ಹೆಣ್ಣಿನ ಯೌವನವನ್ನು ಕಂಡು ಹಿಗ್ಗುವ ಜೀವಿಗಳ ಬಾಳು ದಸಗಟ್ಟು ಹಂಬಲಿಸಿ ಬಯಲನ್ನು ನೋಡಿ ಬೊಗಳುವ ನಾಯಿಯ ಬಾಳು. ಚೆಲುವೆ ಎಂದು ಹೆಸರಾದ ಮಾನುನಿಯ ಶರೀರವು ಮಾಂಸಖಂಡಗಳ ಮನೆಯಾಗಿರುವುದು. ಮಾನುನಿಯ ಕುಚಗಳು ಮಹತ್ತರವಾದ ಮರುಳುಗಾಡಿನ ಅಗ್ನಿಕೆಂಡವಾಗಿರುವುದು. ಚೆಲುವೆ ಎಂದು ಹೆಸರಾದವ ನಿಡುಕೇಶ ರಾಶಿಯೇ ಯಮನ ಪಾಸವನ್ನರಿಯದೆ ಬಾಳುವ ಜೀವಿಗಳ ಬಾಳು ದಸಗಟ್ಟು ಹಂಬಲಿಸಿ ಬಯಲನ್ನು ನೋಡುವ ನಾಯಿಯ ಬಾಳು. ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆಯಂತೆ ಅವರ ಜೀವನವು ಹಾಳಾಗುವುದು. ಯೋಚಿಸಬೇಡ ಪ್ರೇಮದೇವ, ಪ್ರೇಮವನ್ನು ನಿರಾಕರಿಸಬೇಡ. ಮಮತೆಯಿಂದ ನೀ ನೋಡು. ಸೆರಗುಂಟೆ ಬೇಡವೇನೋ ಸೆರಗಿನ ಮನೆಯಲ್ಲಿ ಪ್ರೇಮ ಭಿಕ್ಷೆಯಲ್ಲಿ. ಇದು ಸೆರಗಿನ ಮನೆಯಲ್ಲ, ಇದು ಸೆರಗಿನ ಮನೆಯಲ್ಲ, ಇದೊಂದು ಮೃತ್ಯು ದೇವತೆಯ ಪ್ರೇಮ ಮಂದಿರ. ಚಂದ್ರಮ್ಮ, ನೀನಲ್ಲವೇ ನನ್ನ ಪಾಲಿನ ಮೃತ್ಯು ದೇವತೆ. ದಾರಿಯನ್ನು ಬಿಡು. ನನ್ನ ಪ್ರೇಮ ಪೂರಿತನಾದ ಆ ಪರಮೇಶ್ವರನನ್ನು ಹೊರಹೊಕ್ಕಿ ಬೇಡುವೆನು. ಅವನೋರ್ವನೇ ನನ್ನ ಮಹಾದೇವ, ಅವನೋರ್ವನೇ ನನ್ನ ಮಹಾದೇವ. ದಾರಿಯನ್ನು ಬಿಡು. ಪ್ರೇಮದ ಮಾತುಗಳಿಂದ ಮನವನ್ನು ಅರಳಿಸಿದೆ, ಬಲವಿನ ಸೆರೆಯಲ್ಲಿ ನನ್ನ ನೀನೇಕೆ ಬಂಧಿಸಿದೆ. ಪ್ರೇಮದ ಮಾತುಗಳಿಂದ ಮನವನ್ನು ಅರಳಿಸಿದೆ, ಬಲವಿನ ಸೆರೆಯಲ್ಲಿ ನನ್ನ ನೀನೇಕೆ ಬಂಧಿಸಿದೆ. ದಯಿಸಿದೆ ನನ್ನ ಇನಿಯನೆ ನಿನ್ನ ಅಗಲಿಸಿ ನಾನು. ದಹಿಸಿದೆ ನನ್ನ ಇನಿಯನೆ ನಿನ್ನ ಅಗಲಿಕೆಯಾನು. ಆ ಸವಿ ನೆನಪುಗಳ ನೋವನ್ನು ಸವಿಸುತ್ತೆ ಬಾಳಲಿ. ಪರಿಚಯಕ್ಕೂ ನನ್ನ ಕಾದಿರುವೆನು ನಿನ್ನ, ಮರೆತೆಯೇಕು ನನ್ನ ಇಲ್ಲಿ ಕಾದಿರುವೆನು ನಿನ್ನ. ನಿನ್ನ ಹಂದದ ನಗುವನ್ನು ಚೆಲ್ಲದ ಬಂದು ಮುದಗೊಳಿಸಬೇಗ ನೀ ನನ್ನ, ಮರೆತೆಯೇಕು ನನ್ನ ಇಲ್ಲಿ ಕಾದಿರುವೆನು ನಿನ್ನ, ಮರೆತೆಯೇಕು ನನ್ನ ಇಲ್ಲಿ ಕಾದಿರುವೆನು ನಿನ್ನ. ಗೌರೀನಾಥ ಹೇ ಪರಮೇಶ ದೇವಾದಿದೇವಾ ಪಾಪಹಾರ. ಗೌರೀನಾಥ ಹೇ ಪರಮೇಶ ದೇವಾದಿದೇವಾ ಪಾಪಹಾರ. ನಾಮವೇ ರೂಪ ಪ್ರಣಯ ಸರೋಪ,
ಶಿವಶೇಖರ ಹರ ಮಹಾದೇವ ಜಯ ಶಿವಶೇಖರ ಹರ ಮಹಾದೇವ ಗೌರಿನಾಥ ಹೇ ಪರಮೇಶ ದೇವಾದಿದೇವ ಪಾಪಹರ ಹುಟ್ಟಿದ್ದ ಕೈಲಾಸ ಬೆಳೆಸಿದ ಶ್ರೀಶೈಲ ಹುಟ್ಟಿದ್ದ ಕೈಲಾಸ ಬೆಳೆಸಿದ ಶ್ರೀಶೈಲ ತ್ರಿಪುರ ಸಂಹಾರಕ ಪರಮೋಸದಾಯಕ ತ್ರಿಪುರ ಸಂಹಾರಕ ವರಮೋಸದಾಯಕ ಗೌರಿನಾಥ ಹೇ ಪರಮೇಶ ದೇವಾದಿದೇವ ಪಾಪಹರ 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 ಶಿವಸತ್ಯರಿಗೆ ನಮಸ್ಕರಿಸೋಣ. ನಂದೀಶ್ವರ ನಿನಗೆ ಮಂಗಳವಾಗಲಿ. ಪರಮೇಶ್ವರ ಲೋಕ ಕಲ್ಯಾಣಕ್ಕಾಗಿ ಸರವಣ ತೀರದಲ್ಲಿ ಸೇರಲಿರುವ ಶಿವಗಣಾಧೀಶರು ನೋಡಿಕೊಂಡು ಬರಲು ನನಗೆ ಅಪ್ಪಣೆಯನ್ನು ಕೊಡಿ. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಆಗಬಹುದು. ಶಿವನೇ ಭವ ಅರನೆ ಚಿದಾಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನಿ ಪೊರೆ ಗಂಗಾಧರನೆ ಶಿವನೇ ಭವ ಅರನೆ ಚಿದಾಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನಿ ಪೊರೆ ಗಂಗಾಧರನೆ ಮಹಾದೇವನ ವಿಶ್ವವಿನಾಥನ ಸ್ಮರಣೆಯೇ ಆನಂದಕಾರಿ ಸೇವೆಯೇ ಭವತಾಪಾರಿ ಭಕ್ತರಾಧಾರೆ ಮಹಾದೇವನ ವಿಶ್ವವಿನಾಥನ ಸ್ಮರಣೆಯೇ ಆನಂದಕಾರಿ ಸೇವೆಯೇ ಭವತಾಪಾರಿ ಭಕ್ತರಾಧಾರೆ ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತ ಹಿಮಲ ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತ ಹಿಮಲ ಕಣ್ಗಳ ಸ್ಮರಣೆಯ ಸ್ಥಳ ಗಜ ಚರ್ಮಾಂಬರನೆ ಭವಾನಿ ಪೊರೆ ಗಂಗಾಧರನೆ ಶಿವನೇ ಭವ ಅರನೆ ಚಿದಾಂಬರನೆ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೆ ಭವಾನಿ ಪೊರೆ ಗಂಗಾಧರನೆ ನಿನ್ನ ಪಾದವು ಶ್ರೀಪಾದಾಳದಿ ಕುಡಿಯಲೇ ಸುರಲೋಕದಾರೆ ಎಡೆಯಲೇ ಕಡೆ ಮೋಹ ನಿನ್ನಯ ಲೀಲೆ
ಪೊರೆ ಗಂಗಾಧರನೇ ಶಿವನೇ ಭವ ಅರನೇ ಪೀತಾಂಬರನೇ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೇ ಭವಾನೇ ಪೊರೆ ಗಂಗಾಧರನೇ ಭವಾನೇ ಪೊರೆ ಗಂಗಾಧರನೇ ಭವಾನೇ ಪೊರೆ ಗಂಗಾಧರನೇ. ನಾನು ಬರ್ಬೇಕು ಅಮಲ ಬರೋದಲ್ವಾ? ಶರಣನೇ ನಾಮೇ ಪೇನಾ ಶಿವಮೋ ಆನ ಆ
ನಲ್ಲಾದೇವಿ, ನೋಡಿದೆಯಾ ನಲಿದಾಡಿ ನಮಿಸುತ್ತಿರುವ ನಲ್ಲಾಂಸಿನಿ ತನ್ನ ನಲ್ಲಾದೇವನಿಗೆ ಆ ಮಾನಸ ಸರೋವರದಲ್ಲಿ ಪತಿ ಮಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯರ ಭಾಗ್ಯವೇ ಭಾಗ್ಯ. ಹತ್ತ ನೋಡುವವನೇ ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಇದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ಶ್ರೀ ಓಂಕಾರನಾದದಿಂದಲೇ ನೀನು ಅಮರದೇವನಾದಿ. ನಿನ್ನನ್ನು ಭಕ್ತಿಯಿಂದ ಭಜಿಸಿದ ಮಾತ್ರದಿಂದ ನಾನು ಕೂಡ ಅಮರದೇವಿಯಾದೆನು ದೇವ. ಮೆಚ್ಚಿದನು ಮನಸಾರ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಕನಕಾದ್ರಿ ಇಂದ್ರ ದಶಾಭಿಮುಖದಿಂದ ಚಂಡಮಾರುತವೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಪಾತಾಳ ಸರ್ಪಗಳಂತೆ ಮಿಂಚುಗಳ ಮಧ್ಯದಲ್ಲಿ ಕವಕವಿಸಿರುವ ಮಿಂಚಿನಂತೆ ತನ್ನೆರಡು ಸುಂಡಾಲಿಗಳ ಮಧ್ಯದಲ್ಲಿ ನೀರನ್ನು ತುಂಬಿರುವ ಮೇಲಕ್ಕೆ ಸಿತ್ತಿರುವ ನೀರಾನೆಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ಧಿಕ್ಕರಿಸುತ್ತಿದೆ. ಅದಿರಲಿ ಸ್ವಾಮಿ, ನೀವೇಕೆ ವೇಷವನ್ನು ಧರಿಸಿರುವಿರಿ? ಸತಿ, ನಿನ್ನ ಅಚ್ಚುಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪು. ನಿಶ್ಚಯ ಪರಮಾತ್ಮ. ಗುರುಲಿಂಗ ಜಂಗಮನೋ ನೀನೆನ್ನು ಗುರುಲಿಂಗ ಜಂಗಮನೋ ನೀನೆಂದು ಹುರುತರದ ಭಸ್ಮ ರುದ್ರಾಕ್ಷಿ ಮಾಲಭೂಷಿತಳ ವರಕಾವ್ಯಂ ಶೋಭಿಸುತ್ತಿನ ವರಕಾವ್ಯ ಶೋಭಿಸುತ್ತಿನ ವರಕಾವ್ಯ ಶೋಭಿಸುತ್ತಿನ ಪರಮ ಪಾದೋದಕ ಪ್ರಸಾದಗಂ ಭಜಿಸಿದೆನು ನಾ ಭುವನೇಶ್ವರಿ, ಆ ಭಕ್ತಿಯಿಂದ ಭಜಿಸಿದ ನೀನೋರ್ವಳೇ ಶಿವಭಕ್ತೆಯಾದೆ. ಭಕ್ತಿಯಿಂದ ಬಂದಿತೆ ಭಾಗ್ಯಸುದೇವ. ನೀನಲ್ಲವೇ ಆದಿಪುರುಷನಾಗಿ ಅನಂತ ಜೀವರಾಶಿಗಳಲ್ಲಿ ಹೊಕ್ಕಿ ಮೆರೆದಾಡುತ್ತಿರುವ ಸ್ವಾಮಿ. ನಿನ್ನ ನೆಲೆಯನ್ನು ಕಂಡವರಾರು ಪರಮೇಶ್ವರ? ನೀ ಕಾಣಲಿಲ್ಲವೇ ರಾಜೇಶ್ವರಿ? ಅಂದೊಂದು ದಿವಸ ಭಸ್ಮ ರುದ್ರಾಕ್ಷಿಗಳಿಂದ ಬಹು ವೈಭವದಿಂದ ನನ್ನನ್ನು ಭಜಿಸಲು ನಾನಾತ ನಿನಗೊಂದು ರೂಪ ಕೊಟ್ಟೆ, ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿನ್ನ ನಿಜ ರೂಪವನ್ನು ಕಾಣುವ ಬಗ್ಗೆ ಹೇಗೆ ಶಂಕರ? ನೀ ಭಕ್ತಿಯಿಂದಲ್ಲದೆ ಕಾಣಬಾರದು ನನ್ನ ನಿಜ ರೂಪ. ಭಕ್ತಿಯಿಂದ ಬಯಸಿದಾತನಿಗೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ, ರಾಜಿಪ ಗೌರಿ ಬಾಸುರೆ ಸೌರಿ ಸೋದರಿ ರಾಜಿಪ ಗೌರಿ ಬಾಸುರೆ ಸೌರಿ ಸೋದರಿ. ರಾಜಿಪ ಗೌರಿ ಬಾಸುರೆ ಸೌರಿ ಸೋದರಿ.
ರಾಜೇಶ್ವರಿ ಸೂರ್ಯ ಚಂದ್ರಸಿ ಕಾಂತಿ ಸಾಂತಳೆ ನೋಡು ಎನ್ನೆಯ ಸೂರ್ಯ ಚಂದ್ರಸಿ ಕಾಂತ ಸಾಂತಳೆ ನೋಡು ಎನ್ನೆಯ ಕಾಂತ ಸಾಂತಾಳೆ ನೋಡು ಎನ್ನೆಯ ಸೂರ್ಯ ಚಂದ್ರಸಿ ಕಾಂತ ಸಾಂತಳೆ ನೋಡು ಎನ್ನೆಯ ಸೂರ್ಯ ಚಂದ್ರಸಿ ಕಾಂತ ಸಾಂತಳೆ ನೋಡು ಎನ್ನೆಯ ಮುಮುಕ್ಷು ಮಣಿ ಗುಣ ಕರೆಯುತ್ತ ರಾಜೀಪ ಗೌರಿ ಬಾಸುರೆ ಸೌರಿ ಸೋದರಿ ಆ ರಾಜೀಪ ಗೌರಿ ಬಾಸುರೆ ಸೌರಿ ಸೋದರಿ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ
ಎಳೆ ರಾಜಿಪ ಗೌರಿ ಬಾತುರೆ ಗೌರಿ ಸೋದರಿ ಆ ರಾಜಿಪ ಗೌರಿ ಬಾತುರೆ ಗೌರಿ ಸೋದರಿ ಗೌರಿ ಸೋದರಿ ಗೌರಿ ಸೋದರಿ. ಸಾಂಬವಿ ಸಪ್ತಾಸುನ ಸಲುವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವನ್ನು ನೋಡಿದರೆ ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತದೆ. ಪರಮೇಶ್ವರ, ಬೆಂಗದಿರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ರುಂಗದಿರನಾಗಿದ್ದರೆ ಚೆಲ್ಲುತ್ತಿತ್ತು ಬೆಳದಿಂಗಳು. ಅವನಿಲ್ಲದಿದ್ದೊಡೆ ಅವನೇ ನನ್ನ ಸಹೋದರನಾದ ಶೌರ್ಯು. ನಿಶ್ಚಯ ಶೌರ್ಯ ಸುದರ್ಶನವಿದು. ರಜತ ಬಂಡೆಯ ಮೇಲೆ ತನ್ನ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮುರಿಚಿಕ ಜಲದಂತೆ ಒಳೆಯುತ್ತಿರುವುದು. ಎಷ್ಟಾದರೂ ಅವನಲ್ಲವೇ ಗೌರಿ ಸಹೋದರನು. ಸಹೋದರನ್ನು ಬಣ್ಣಿಸಲು ಎಷ್ಟೇ ಆದರೂ ನೀನು ಶೌರ್ಯ ಸಹೋದರಿಯಲ್ಲವೇ? ಬಾ, ನಿನ್ನ ಸಹೋದರನ ಬರುವಿಕೆಯನ್ನು ನೋಡ್ತಾ ಈ ಶಾಂತಿಪೀಠದ ಮೇಲೆ ಕುಳಿತುಕೊಳ್ಳೋಣ. ಹಾಗೆ ಆಗಲಿ ಸ್ವಾಮಿ. ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಗಂಗಾಧರನ ಶೃಂಗ ವಿಭೂಷಣ ಗಂಗಾಧರನ ಶೃಂಗ ವಿಭೂಷಣ ಬೃಂಗಾವಳಿಯ ಸೊಬಗಿನ ಸಿರಿಯ ಬೃಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಕರುಣಾಕಾಂತಿಯ ಮಹಾದೇವನ ಅಂಗಜಹರನ ಶೃಂಗಮ ರೂಪನ ಅಂಗಜಹರನ ಜಂಗಮ ರೂಪನ ಶೃಂಗಾವಳಿಯ ಸಂಗಳ ನೀಡುವ ಮಂಗಳ ನೀಡುವ ಲಿಂಗರಾಜನ ಮಹಾದೇವನ ಕರುಣಾಕಾಂತಿಯ ಮಹಾದೇವನ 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 ಪರಮಾತ್ಮನಿಗೆ ನಮಸ್ಕರಿಸುವೆನು. ಚಕ್ರಧಾರಿ, ನಿನಗೆ ಮಂಗಳವಾಗಲಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಆಗಬಹುದು. ಸಹೋದರಿ, ಕಗ್ಗಲ್ಲಿನಂತೆ ಕಠಿಣವಾದ ಕಲ್ಲನ್ನು ಪೀಠವೆಂದು ಕೊಳ್ಳಿರಿಸಿರುವೆಯಾ? ನಾನೇನು ಮಾಡಲಿ ಅಣ್ಣ, ನೀನಾದರೂ ಲಕ್ಷ್ಮೀಪತಿ, ಸದಾ ಕಾಲ ಸಿರಿ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆ ನೀನು ಸುಖಿಯಾಗಿರುವಿ. ನನ್ನ ಪತಿಯಾದರೂ ನನ್ನನ್ನು ಈ ಗುಹೆಯಲ್ಲಿ ಇರಿಸಿ ನನ್ನ ಮನ ಬಂದಂತೆ ಭಕ್ತರನ್ನು ಹುಡುಕುವ ಕಾರ್ಯದಲ್ಲಿ ನಿರತರಾಗಿರುವರಲ್ಲವೇನು? ಸತಿ, ಇನ್ನೇನು ಹೇಳಬೇಕು? ಅದನ್ನೆಲ್ಲವನ್ನು ಹೇಳುಬಿಡು. ಎಷ್ಟೇ ಆದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಹಾಗಲ್ಲ ಸ್ವಾಮಿ, ಒಡ ಹುಟ್ಟಿದವರ ಬಾಂಧವ್ಯವೂ ಒಂದು ರಕ್ತ ಸಂಬಂಧ ತುಂಬಿರುವುದು. ಒಂದು ಸಿರಿ ರಕ್ತವು ಎರಡು ದೇಹದಲ್ಲಿ ಸಂಚರಿಸುವಾಗ ಅದನ್ನು ವರ್ಣಿಸಬೇಕೆ ಪರಮಾತ್ಮ? ಹಾಗಲ್ಲ ಸತಿ, ತಂದೆಯ ಮನೆಯು ಸಿರಿ ಸಂಪತ್ತಿನಿಂದ ಒಳೆಯುತ್ತಿದ್ದರೆ ಸ್ತ್ರೀಯರು ಲಗ್ನವಾದ ಮನೆಯನ್ನು ಅಲ್ಲಗಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತಪ್ರಾಯ, ತಂದೆಯ ಮನೆಗೆ ಹೋದರೆ ಪುರುಷಪ್ರಾಯ. ಅಲ್ಲದೆ ಪಂಚಪುರುಷರಿಂದ ನಿರ್ಮಿಸಿದ ಪತಿಯ ಮಂದಿರಕ್ಕಿಂತ ತಂದೆಯ ಮನೆಯೇ ಲೇಸೆಂದು ಹೊಗಳುವರು. ಅದೊಂದು ಸ್ತ್ರೀಯರ ನೈಜ ಭಾವದ ತಂದೆಯ ಮನೆ ಸೌಭಾಗ್ಯವಲ್ಲವೇನು? ಯಾವ ಸೌಭಾಗ್ಯವಾದರೂ ನಿನ್ನ ಭಾಗ್ಯವೇ ಭಾಗ್ಯ. ಪರಮೇಶ್ವರನಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಸುಮಂಗಲೆ. ಕೇಳಿದೆಯ ಸತಿ ನಿನ್ನ ಸಹೋದರನ ಮಾತನ್ನು? ನನ್ನ ಮಾತು, ನನ್ನ ನೋಟ, ನಮ್ಮೀರ್ವರ ಬಾಂಧವ್ಯವೇನು ಭೂತೇಶ್ವರ. ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಮಯವಾದ ಕಲ್ಲನ್ನು, ಈ ಕನಕಮಯವಾದ ಪೀಠವನ್ನು ಕಲ್ಲೆಂದ ಮಾತು ಅಣ್ಣ ತಂಗಿಯರ
ಸಲುಗೆಯ ಮಾತಾಯಿತು ಸರ್ವೇಶ್ವರ. ಅದಿರಲಿ ಕ್ಷೀರಕ್ಷೇರನೆ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾರ್ಯಗೌರವವನ್ನು ಸೂಚಿಸುತ್ತದೆ. ಆದರೂ ನಿನ್ನನ್ನು ನೋಡಿದಂತಾಯಿತು. ದಕ್ಷ ಸುತೆಯರ ಕಲ್ಯಾಣ ಮಂಟಪದಲ್ಲಿ ನೋಡಿದ ಅರ್ಭ್ಯ ಹಾ ಬ್ರಹ್ಮದೇವನು ಇತ್ತ ಬರಲೇ ಇಲ್ಲವಲ್ಲ. ಅತ್ತ ನೋಡೋ ಜಗದೀಶ್ವರ, ಕನಕಾದ್ರಿಯ ತಪ್ಪಲಿನಿಂದ ಬಹು ಸಂಭ್ರಮದಿಂದ ಬ್ರಹ್ಮದೇವನು ಇತ್ತಲೇ ಬರುತ್ತಿರುವನು. ಗೌರಿ ಭಾಸ್ಕರ ಪರನ್ನುತ ದೇವ ಪಾಯಿ ವಂದಿತ ಸತ್ಯಾದೀನ. ಗೌರಿ ಭಾಸ್ಕರ ಪರನ್ನುತ ದೇವ ಪಾಯಿ ವಂದಿತ ಸತ್ಯಾದೀನ. ಪಾವನ ಮೂರ್ತಿಯೇ ಪಾಲಿಸೋ ನಮ್ಮನು, ಪಾವನ ಮೂರ್ತಿಯೇ ಪಾಲಿಸೋ ನಮ್ಮನು, ಪಾವನ ಮೂರ್ತಿಯೇ ಪಾಲಿಸೋ ನಮ್ಮನು, ಪಾವನ ಮೂರ್ತಿಯೇ ಪಾಲಿಸೋ ನಮ್ಮನು. ಸತಿವರ ಪತಿ ದೇವ ಸ್ತುತಿಪೆವು ಸತತ, ಸತಿವರ ಪತಿ ದೇವ ಸ್ತುತಿಪೆವು ಸತತ. ಗೌರಿ ಭಾಸ್ಕರ ವರನುತ ದೇವ ಪಾಹಿ ವಂದಿತ ಸತ್ಯಾದೀನ. ನನ್ನ ನಮಸ್ಕಾರಗಳನ್ನು ಸ್ವೀಕರಿಸಬೇಕು ಶಂಕರ. ಬ್ರಹ್ಮದೇವ ನಿನಗೆ ಮಂಗಳವಾಗಲಿ. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು. ಬ್ರಹ್ಮದೇವ ದಯಮಾಡಿ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಆಗಬಹುದು. ಸತ್ಯಲೋಕದಲ್ಲಿ ಸರ್ವರು ಕ್ಷೇಮದಿಂದ ಇರುವರೇನು? ನಮ್ಮ ನಮ್ಮ ಕಾರ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಆದಿಶಕ್ತಿ? ಅಲ್ಲದೆ ನಿರಂಜನ ಮೂರ್ತಿಯಾದ ಪರಶಿವನ ಕರುಣೆಯು, ಅಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವು ನಮಗಿರುವಾಗ ಸತ್ಯಲೋಕದಲ್ಲಿ ಎಲ್ಲರೂ ಕ್ಷೇಮದಿಂದಿರುವರು. ವೇದಪತಿ, ನೀವು ನಮ್ಮ ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಯಾರು ಕೈಲಾಸಕ್ಕೆ ಬರಲಾರರು. ನಿಮ್ಮಯ ಆಶೀರ್ವಾದವನ್ನು, ಭವಾನಿಯ ಕರುಣೆಯನ್ನು ಪಡೆಯಲು ಬರುವುದೇ ನಮ್ಮ ಕರ್ತವ್ಯ. ಹಾಗಾದರೆ ನಿಮಗೆ ನಮ್ಮಿಂದಾಗಬೇಕಾದ ಕರ್ತವ್ಯವೇನು? ದೇವದೇವ, ಸುರಭೂಮಿಯು ಒಡೆಯನಿಲ್ಲದ ವಸ್ತುವಿನಂತೆ ಕಂಗಾಲಾಗಿ ಪರಿತಪಿಸುತ್ತಿದೆ. ಬ್ರಹ್ಮದೇವನ ಮಾತು ನಿಜ. ಸುರಭೂಮಿಯಲ್ಲಿ ಗಂಧರ್ವರು ಒಂದು ನಿಶ್ಚಲವಾದ ಶಿವಧರ್ಮವನ್ನು ಪ್ರತಿಷ್ಠಾಪಿಸಬೇಕೆಂದಿರುವರು. ಅವರಿಗೆ ನಿಮ್ಮ ಕರುಣಾಮೃತವು ಬೇಕಾಗಿರುವುದು. ಕೇಳಿದೆ ಸತಿ, ಭಕ್ತರ ಭಿನ್ನಹವನ್ನು. ದೇನ್ ನನಗೆ ಹೊಸದಲ್ಲ ಸ್ವಾಮಿ. ಬಹುದಿನದಿಂದ ನರಳುತ್ತಿದ್ದ ರೋಗಿಯು ಸಂಜೀವಿನಿಯನ್ನು ಹುಡುಕುತ್ತಾ ಹೋದಾಗ ಮುಂಗಾಲಿಗೆ ಸಂಜೀವಿನಿ ಸಿಕ್ಕಿ ಇಡವಿದಂತಾಯಿತಲ್ಲವೇನು? ಹಾಗಲ್ಲ ಸತಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವಬಂಧವಿಲ್ಲ. ಇಹದಲ್ಲಿ, ಪರದಲ್ಲಿ, ಕೈಲಾಸದಲ್ಲಿ ಭಕ್ತಿಯನ್ನು ಅರಿತವನೇ ಭಾಗ್ಯವಂತನು. ಅವರು ನಿನಗಿಂತಲೂ ನನಗೆ ಕರಹಿತರಾಗಿದ್ದಾರೆ. ನನಗಿಂತಲೂ ಭಕ್ತರೇ ಕರಹಿತರಾದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿರಿ? ಸತಿ, ಜಲದ ಮೇಲಿನ ತಾವರೆಯಂತೆ ನಿನ್ನನ್ನು ವಿವಾಹ ಮಾಡಿಕೊಂಡನು. ಅದನ್ನು ನೀ ಅರಿತಿಲ್ಲವೇ ಆದಿಶಕ್ತಿ? ಭಕ್ತರಾದ ಶರಣಸತಿ, ಲಿಂಗಪತಿ ಎಂಬ ವೇದಘೋಷವನ್ನು ನನ್ನೆಳಾದನು ದೇವ. ಹೌದು ಹೌದು, ಅದಕ್ಕಾಗಿಯೇ ಸರವಣ ತೀರದಲ್ಲಿ ಶಿವಸತ್ರ ಯಾಗವನ್ನ ಮಾಡುತ್ತಿರುವುದು. ಅಗ್ರ ಪೂಜಾ ದೇವನಾದ ಪರಶಿವನು ಅಲ್ಲಿಗೆ ಆಗಮಿಸಿ ಪೂಜೆಯನ್ನು ಕೈಗೊಳ್ಳಬೇಕೆಂದು ಬೇಡಿಕೊಳ್ಳುವೆನು. ಪರಮೇಶ್ವರ, ಸತ್ತ ಪೂಜೆಗೆ ದಯ ಮಾಡಬೇಕೆಂದು ಬೇಡಿಕೊಳ್ಳುವೆನು. ಆಗ ಗಂಗಾಧರ ಕರುಣಾಸಾಗರ ರಕ್ಷಿಸೋ ರಕ್ಷಿಸೋ ಸರ್ವೇಶ್ವರ. ಗಂಗಾಧರ
ತಾಳಲಾರೆ ತಾಳಲಾರೆ ತನುವಿನ ಈ ಬಾಧೆಯ ಪರಮೇಶ್ವರನೇ ಕರುಣೆಯ ತೋರೋ ಪರಿಹರಿಸೋ ಬಾಧೆಯ ತಾಳಲಾರೆ ತಾಳಲಾರೆ ಚಂದ್ರನ ಬಾಳು ಮಣ್ಣಿನ ಬಾಳು ಚಂದ್ರಲೋಕದಿ ತುಂಬೆಲ್ಲ ಕಾರ್ಮುಗಿಲು ಚಂದ್ರನ ಬಾಳು ಮಣ್ಣಿನ ಬಾಳು ಚಂದ್ರಲೋಕದಿ ತುಂಬೆಲ್ಲ ಕಾರ್ಮುಗಿಲು ನನ್ನಿ ನೋವಿಗೆ ಕೊಲೆಯೆಲ್ಲೋ ಶಂಕರ ಶಿವನೇ ನನ್ನಿ ನೋವಿಗೆ ಕೊಲೆಯಲ್ಲೋ ತಿಳಿಯದೆ ನಿನಗೆ ಏ ದಿನ ಬಂದು ನನ್ನಿ ನೋವಿಗೆ ಕೊಲೆಯಲ್ಲೋ ತಿಳಿಯದೆ ನಿನಗೆ ಏ ದಿನ ಬಂದು ತಿಳಿಯದೆ ನಿನಗೆ ಏ ದಿನ ಬಂದು ತಾಳಲಾರೆ ತಾಳಲಾರೆ ತನುವಿನ ಈ ಬಾಧೆಯ ಪರಮೇಶ್ವರನೇ ಕರುಣೆಯ ತೋರೋ ಪರಿಹರಿಸೋ ಬಾಧೆಯ ತಾಳಲಾರೆ ತಾಳಲಾರೆ ನಿನ್ನ ನಂಬಿದೆನು ನಿನ್ನ ಭಜಿಸಿದೆನು ಏಳೆಯ ಜಗದಾತೆ ನೀನು ನಲಗಿ ನನ್ನ ಕೋಡ ಸಾಕಲೆಯನ್ನು ಸಚಿದಾನಂದ ಮೂರ್ತಿಯೇ ನಿನ್ನ ಆಜ್ಞೆಯನ್ನು ಮೀರಲಾರನು ಏಳೆಯ ಜಗದಾತೆಯೇ ಏಳೆಯ ಜಗದಾತೆಯೇ ಏಳೆಯ ಜಗದಾತೆಯೇ ತಾಳಲಾರೆ ತಾಳಲಾರೆ ತನುವಿನ ಈ ಬಾಧೆಯ ಪರಮೇಶ್ವರನೇ ಕರುಣೆಯ ತೋರೋ ಪರಿಹರಿಸೋ ಬಾಧೆಯ ತಾಳಲಾರೆ ತಾಳಲಾರೆ ಪರಮೇಶ್ವರ ಈ ಕಳ ಇರಲಾದ ಚಂದ್ರಮನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವನು ಪರಮೇಶ್ವರ ಬೇಡಿಕೊಳ್ಳುವನು ಶಾಂತನಾಗು ಚಂದ್ರಮ ಶಾಂತನಾಗು. ಶಾಂತಿ ಶಾಂತಿ ಎಲ್ಲಿಂದ ಬಂತು ಸ್ವಾಮಿ ನನಗೆ ಶಾಂತಿ? ಕೈಲಾಸದಲ್ಲಿ ಶಾಂತಿ ಇಲ್ಲವೇ ಚಂದ್ರಮ? ಈಗಲೀಗ ಶಾಂತವಾಯಿತು. ಕಮ್ಮಾರನ ಕಬ್ಬಿಣದ ಜ್ವಾಲೆಯಂತೆ ಉರಿಯುತ್ತಿದ್ದ ನನ್ನ ಕಣ್ಣುಗಳು ಪರಮೇಶ್ವರನ ಕರುಣೆಯಿಂದ ಶಾಂತವಾಯಿತು. ಚಂದ್ರಮ, ನಿನಗಾಯಿತೇಕೆ ಈ ಪರಿಭವ? ಯಾರಿಂದ ನಡೆಯಿತು? ಇದೊಂದು ತಾನಾಗಿ ಒದಗಿ ಬಂದ ಆ ದಕ್ಷ ದೇವನ ಶಾಪ. ದಯಮಾಡಿ ಇದನ್ನು ಪರಿಹರಿಸಬೇಕೆಂದು ಬೇಡಿಕೊಳ್ಳುವನು ಸ್ವಾಮಿ. ಭಯಪಡಬೇಡ ರಜನಿಪತಿ, ನಿನ್ನನ್ನು ಧರಿಸುವೆನು ನನ್ನ ಜಟಾಜುಟಾಗ್ರ ಭಾಗದಲ್ಲಿ. ಅಲ್ಲಿ ನಿನ್ನಗಾಗುವುದು ಸುಖ ಸಂಪತ್ತು. ಇದೋ ಕರುಣಿಸುವೆನು ಆ ದಕ್ಷ ಶಾಪ ವಿಮೋಚನೆಯನ್ನು.
ಶಾಂತವಾಯಿತು. ಪರಮೇಶ್ವರನ ಕರುಣೆಯಿಂದ ಶಾಂತವಾಯಿತು. ಶಾಂತವಾಯಿತು. ಚಂದ್ರಮ್ಮ, ನಿನ್ನ ಗಗನ ಮಾರ್ಗದ ದಿನಚರಿ ಸಂಚಾರದಲ್ಲಿ ಒಂದೊಂದು ದಿನವೂ ಒಂದೊಂದು ಕಳೆ ಹೆಚ್ಚಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಲಾಪೂರ್ಣ ಚಂದ್ರನಾಗಿ ಮೆರೆದು ವಿಖ್ಯಾತನಾಗು. ಧನ್ಯನಾದನು ಪರಮೇಶ್ವರ, ಧನ್ಯನಾದನು. ಬ್ರಹ್ಮ ವಿಷ್ಣು ದೇವತೆಗಳೇ, ಕಂಡಂತಾಯಿತೆ ಆ ದಕ್ಷದೇವನು ಮಾಡಿರುವ ಮಹತ್ತರವಾದ ಕಾರ್ಯವನ್ನು. ಆದರೂ ಪಾವನನಾದನಿ ಚಂದ್ರಮ್ಮನು ನಿಮ್ಮ ದರ್ಶನದಿಂದ ಆ ಪವಿತ್ರ ದೇವನ ಈ ಚಂದ್ರಾರ್ಕವಾದ ಪದವಿಯನ್ನು ಗಳಿಸಿಕೊಂಡ ನೀನೇ ಧನ್ಯ ಚಂದ್ರಮ್ಮ. ಒಂದೇ ಕಾಲದಲ್ಲಿ ನಿಮ್ಮ ಮೂರ್ತಿಗೆ 3 ಮೂರ್ತಿಗಳ ಕರುಣವಾದದ್ದು ನಾನೇ ದಕ್ಷ ಶಾಪ ರಹಿತನು. ಭೂತೇಶ್ವರ, ಕಾಲವು ಸಮೀಪಿಸಿತು. ಸತ್ರ ಪೂಜೆಗೆ ದಯ ಮಾಡಬೇಕೆಂದು ಬೇಡಿಕೊಳ್ಳುವೆನು. ಚಂದ್ರಮ್ಮ, ನಿನಗೂ ಅಲ್ಲಿಗೆ ಬರುವ ಕರೆಯುಂಟು. ಆಗಬಹುದು. ಶಿವೋಹಂ. ಬೊಂಬೆಯಾಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಮಹಾದೇವ ಶಂಭೋ ಮಹಾದೇವ. ಅಂಬುಜನಾಭನ ಅಂತ್ಯವಿಲ್ಲದಾತನ ಅಂಬುಜನಾಭನ ಅಂತ್ಯವಿಲ್ಲದಾತನ ತುಂಬು ಮಾಯವಯ್ಯ ಇಲೀಲೆಯೋ. ತುಂಬು ಮಾಯವಯ್ಯ ಇಲೀಲೆಯೋ ಬೊಂಬೆಯಾಟವಯ್ಯ. ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಮಹಾದೇವ. ಜಗವತಿ ಚಿತೆ ಗತಿ ಸೂತ್ರವನಾಡಿಸಿ ಜಗವತಿ ಚಿತೆ ಗತಿ ಸೂತ್ರವನಾಡಿಸಿ ನಗು ನಗುತ್ತಾ ಕುಣಿಸಿ ಮಾಯ ಬೀಸಿ. ಜಗವತಿ ಚಿತೆ ಗತಿ ಸೂತ್ರವನಾಡಿಸಿ ನಗು ನಗುತ್ತಾ ಕುಣಿಸಿ ಮಾಯ ಬೀಸಿ. ರಾಗದ ಭೋಗದ ಉರಿಯೊಳು ನಿಲ್ಲಿಸಿ ರಾಗದ ಭೋಗದ ಉರಿಯೊಳು ನಿಲ್ಲಿಸಿ. ಆ ಗೊಂಬೆ ಈ ಗೊಂಬೆ ತಾನಾಗಿ ನಲಿಯುವ. ಆ ಗೊಂಬೆ ಈ ಗೊಂಬೆ ತಾನಾಗಿ ನಲಿಯುವ ಬೊಂಬೆಯಾಟವಯ್ಯ. ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ಮಹಾದೇವ ಶಂಭೋ ಮಹಾದೇವ. ದಕ್ಷ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ವ್ಯಾಕುಲವೆಲ್ಲ ಪರಿಹಾರವಾಯಿತು. ಶಂಕರನು ಚಂದ್ರಮನಿಗೆ ದಕ್ಷ ಶಾಪವನ್ನು ವಿಮೋಚನೆ ಮಾಡಿದನು. ಇತ್ತ ಪಾದದಲ್ಲಿ ಕಣ್ಣುಳ್ಳ ಭೃಗುದೇವನಾದರೂ ದಕ್ಷನ ಅಹಂಕಾರಕ್ಕಿಂತ 1000 ಪಾಲು ಹೆಚ್ಚಾಗಿ ನನಗೂ 3 ಕಣ್ಣುಗಳಿವೆ ಎಂದು ಮೆರೆಯುತ್ತಿರುವನು. ಮಹಾದೇವ ಇರಲಿ, ಇದರಿಂದ ಮುಂದೇನಾಗುವುದು ನೋಡಿ ಮುಂದಿನ ಕಾರ್ಯದಲ್ಲಿ ವರ್ತಿಸುತ್ತೇನೆ. ಮಹಾದೇವ ಶಂಭೋ ಮಹಾದೇವ.